ಸುಂದರವಾದ ಶಾಲಾ ಮೈದಾನ. ಈ ಮೈದಾನವನ್ನೊಮ್ಮೆ ನೋಡಿ, ನೋಡಿದ್ರೆ ಇದೇನು ಮೈದಾನವೋ ಅಥವಾ ಚರಂಡಿಯೋ ಎಂದು ಗೊಂದಲಕ್ಕೆ ಒಳಗಾಗ್ತೀರಿ. ಯಾಕಂದ್ರೆ ಈ ಮೈದಾನ ಕೊಳಚೆ ನೀರು ತುಂಬಿ ಸಾಕ್ಷಾತ್ ಚರಂಡಿ ಅಂತಾಗಿದೆ. ಇಂತಹ ಚರಂಡಿ ತುಂಬಿದ ಜಾಗದಲ್ಲಿಯೇ ಮಕ್ಕಳು ಆಟವಾಡ್ತಾರೆ. ಇಂತಹ ದುಸ್ಥಿತಿ ಇರೋದು ಖಾಸಗಿ ಶಾಲೆಯಲ್ಲಿ ಅಂದ್ರೆ ನೀವು ನಂಬಲೇಬೇಕು. ಚರಂಡಿಯ ಮೈದಾನವನ್ನ ನೀವೊಮ್ಮೆ ನೋಡಿ. ನಗರದ ನವಬಾಗ್ ಕಾಲೋನಿಯಲ್ಲಿರುವ ಶಿಕ್ಯಾಬ್ ಕಿರಿಯ ಪ್ರಾಥಮಿಕ ಶಾಲೆಯ ಮೈದಾನವೇ ಈ ಅವ್ಯವಸ್ಥೆಯಿಂದ ಕೂಡಿರೋದು. ಇಲ್ಲಿಯ ಶಾಲಾ ಮೈದಾನ ಚರಂಡಿಯಂತೆ ಗೋಚರಿಸುತ್ತಿದೆ. ಇಲ್ಲಿನ ಮಕ್ಕಳು ಆಟವಾಡಲು ಮೈದಾನವಿಲ್ಲದೆ ಮಕ್ಕಳು ಕ್ರೀಡೆಯಿಂದ ವಂಚಿತರಾಗ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಮಕ್ಕಳ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವ ಸಾಧ್ಯತೆ ಇದ್ದು, ಇದರತ್ತ ಶಾಲಾ ಆಡಳಿತ ಮಂಡಳಿ ಗಮನ ಹರಿಸಬೇಕೆಂಬುದೇ ನಮ್ಮ ಕಳಕಳಿ. ಅಮೃತೇಶ್ವರಿ ಜ್ಯೋತಿಷ್ ಶಾಲೆಯ ಕೊಳ್ಳೇಗಾಲದ ಜ್ಯೋತಿಷ್ಯರು ನಿಮ್ಮ ಯಾವುದೇ ಸಮಸ್ಯೆ ಇದ್ದರೂ ಅಖಂಡ ಬಲಿಷ್ಠ ಪೂಜೆಯಿಂದ ಕೆಲವೇ ಗಂಟೆಗಳಲ್ಲಿ ಪರಿಹಾರ ಸೂಚಿಸುತ್ತಾರೆ. ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಪ್ರಮೋಷನ್, ವ್ಯಾಪಾರಗಳಲ್ಲಿ ಲಾಭ ನಷ್ಟ, ಸತಿಪತಿ ಕಲಹ, ಸಂತಾನ ಸಮಸ್ಯೆ, ಸ್ತ್ರೀ ಪುರುಷ ವಶೀಕರಣ, ಲೈಂಗಿಕ ಸಮಸ್ಯೆ, ವಾಮಾಚಾರ, ಅನಾರೋಗ್ಯ ಸಮಸ್ಯೆ ಮುಂತಾದ ಯಾವುದೇ ಸಮಸ್ಯೆಗಳಿದ್ದರೂ ಗ್ಯಾರಂಟಿ ಪರಿಹಾರ. ವಿಶೇಷ ಸೂಚನೆ, ಎಲ್ಲ ಪರಿಹಾರವಾಗದ ನಿಮ್ಮ ಸಮಸ್ಯೆಗಳಿಗೆ 100% ಗ್ಯಾರಂಟಿ ಪರಿಹಾರ. ಆದಿಶಕ್ತಿ ದೇವತೆಗಳಾದ ನಾಗಬ್ರಹ್ಮಿಣಿ, ರಕ್ತೇಶ್ವರಿ, ಅಘೋರಿ ನಾಗಸಾಧುಗಳ ರಹಸ್ಯ ಪೂಜಾ ಶಕ್ತಿಗಳಿಂದ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ. ಅಸಾಧ್ಯವಾದುದು ನಮ್ಮಲ್ಲಿ ಗ್ಯಾರಂಟಿ ಪರಿಹಾರ. ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಗುಪ್ತವಾಗಿರುವುದರಿಂದ ನಿಮ್ಮ ಎಲ್ಲ ಸಮಸ್ಯೆಗಳನ್ನ ಹೇಳಲು ಹಿಂಜರಿಯಬೇಕಾಗಿಲ್ಲ. ಕೊಳ್ಳೇಗಾಲ ಭಗವತಿ ಭದ್ರಕಾಳಿ ದೇವಿಯ ಆರಾಧಕರು ಇಂದೇ ಸಂಪರ್ಕಿಸಿ. ಸಮೋಹಿನಿ ತಜ್ಞರು ಮಣಿಕಂಠ ಆಚಾರ್ಯರು ಕೊಳ್ಳೇಗಾಲದಿಂದ ಫೋನಿನ ಮೂಲಕ ಪರಿಹಾರ ಸೂಚಿಸುತ್ತಾರೆ. ಮೊಬೈಲ್ ನಂಬರ್ 9741558037. ನಗರದ ದರ್ಬಾರ್ ಹೈಸ್ಕೂಲ್ ಮೈದಾನದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಕೇಂದ್ರ ಸರ್ಕಾರದ ಜನವಿರೋಧಿ ನೀತಿ ಖಂಡಿಸಿ ಬೃಹತ್ ಜನಜಾಗೃತಿ ಸಮಾವೇಶ ಹಮ್ಮಿಕೊಳ್ಳಲಾಗಿತ್ತು. ಜೊತೆಗೆ ಜಿಲ್ಲಾ ಕಾಂಗ್ರೆಸ್ ಸಮಿತಿ ನೂತನ ಜಿಲ್ಲಾಧ್ಯಕ್ಷರ ಅಧಿಕಾರ ಸ್ವೀಕಾರ ಸಮಾರಂಭವೂ ನಡೆಯಿತು. ಮಾಜಿ ಸಿಎಂ ಸಿದ್ದರಾಮಯ್ಯ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ರು. ಜಿಲ್ಲಾಧ್ಯಕ್ಷರಾಗಿ ರಾಜು ಆಲ್ಗೂರ್ ಅಧಿಕಾರ ವಹಿಸಿಕೊಂಡ್ರು. ಸಮಾರಂಭಕ್ಕೆ ಕೆಪಿಸಿಸಿ ಅಧ್ಯಕ್ಷ ದಿನೇಶ್ ಗುಂಡೂರಾವ್, ಕಾರ್ಯಾಧ್ಯಕ್ಷ ಈಶ್ವರ್ ಖಂಡ್ರೆ, ಎಂಬಿ ಪಾಟೀಲ್, ಯಶವಂತರಾವ್ ಗೌಡ್ ಪಾಟೀಲ್, ಎಸ್ಆರ್ ಪಾಟೀಲ್ ಸೇರಿದಂತೆ ಇತರರು ಭಾಗಿಯಾಗಿದ್ರು. ಮಾತರಂ ಸುಪ್ರಜ್ಯೋತ್ಸ್ನಾ ಪುಲಕಿತಯಾಮಿನೀ ಸುಮಧುರ ಭಾಷಿಣಿ ಸುಖದರಂ ವಂದೇ ಮಾತರಂ. ಇದಿಷ್ಟು ಇವತ್ತಿನ ಸುದ್ದಿ. ಮಾತಾಡೋ ಸುದ್ದಿಗಾಗಿ ನೋಡ್ತಾ ಇರಿ ಜಿ ಟಿವಿ ನ್ಯೂಸ್. ಇದು ಜಿ ಟಿವಿ ಕನ್ನಡದ ಕೊಡುಗೆ.